ಪಣಿಂದ್ರ ನನ್ನ ಪ್ರಶ್ನೆ ಇಷ್ಟನೇ ಇಲ್ಲಿ. ಈಗ ಮೊಟ್ಟ ಮೊದಲಿಗೆ ಮೊಬೈಲ್ ಇಲ್ಲಪ್ಪ ಅಂತ ಅಂದ್ಕೊಳ್ಳಿ, ಮೊಬೈಲು ಕ್ಯಾಮ್ರಾ ಶೂಟ್ ಮಾಡಿದ್ರು ವಿ ಡೋಂಟ್ ನೋ, ಮೊಬೈಲ್ ಅಂತ ನಂಬೋಣ ಸದ್ಯಕ್ಕೆ, ಯಾರು ಕೂಡ ದೊಡ್ಡ ದೊಡ್ಡ ವಿಡಿಯೋ ಕ್ಯಾಮ್ರಾ ಇಟ್ಕೊಂಡಿದ್ರು ಅಂತ ನಾವು ಹೇಳಕ್ಕೆ ಬರಲ್ಲ. ಮೊಬೈಲೆಲ್ಲ ಶೂಟ್ ಮಾಡಿದ್ರು, ಏನೋ ಒಂದು ಡಿವೈಸ್, ಆ ಡಿವೈಸ್ ಡೆಸ್ಟ್ರಾಯ್ ಆಗಿಬಿಟ್ಟಿರುತ್ತೆ ಅಂತ ಅಂದ್ಕೊಳ್ಳೋಣ, ಲೆಟ್ ಅಸ್ ಅಸ್ಯೂಮ್. ನೆಕ್ಸ್ಟ್ ಏನು ಕತೆ? ಟ್ರಾನ್ಸ್ಫರ್ಡ್ ಫೈಲ್ಸೇನಾ, ಪೆನ್ ಡ್ರೈವೇ ನಮ್ಮ ಗತಿನಾ? ನೋಡಿ, ಇವಾಗ ಆ ಒಂದು ವಿಡಿಯೋ ಅಥವಾ ಆಡಿಯೋವಿನ ಅಸಲಿಯತೆ ವೆರಿಫಿಕೇಶನ್ ಮಾಡೋದಕ್ಕೆ ಓಕೆ ಅದಕ್ಕಿರುವಂಥ ಪ್ಯಾರಾಮೀಟರ್ಸ್ ಬೇರೆ. ಆದರೆ ಅಸ್ಯೂಮ್ ನಾನು ನೀವು ಒಂದು 10 ನಿಮಿಷ ಮಾತಾಡ್ತಿದ್ದೀವಿ, 10 ನಿಮಿಷದಲ್ಲಿ ಏನೋ ನಿಮಗೆ ಬೇಡದಿರೋ ಕಂಟೆಂಟ್ ನಾನು ಮಾತಾಡಿರ್ತೀನಿ, ನೀವೇನು ಮಾಡ್ತೀರಾ, ಆ 10 ನಿಮಿಷದನ್ನ 7 ನಿಮಿಷ ಕಟ್ ಮಾಡ್ತೀರಾ. ಓಕೆ, ನಾನೇನು ಮಾತಾಡಿರ್ತೀನಿ ಬೇಡವಾಗಿರೋದು ನೀವು ಕಟ್ ಮಾಡ್ತೀರಾ. ಆ 7 ನಿಮಿಷದ ಬ್ರಾಡ್ಕಾಸ್ಟು ನೀವು ಒಂದು ಕ್ಲಿಪ್ ರೆಡಿ ಮಾಡಿಬಿಟ್ಟು ನಾವು ಮಾತಾಡಿದ್ದೆ ಇಷ್ಟು ಅಂತ ನೀವು ಪ್ರೆಸೆಂಟ್ ಮಾಡ್ತೀರಾ. ಓಕೆ, ಅದನ್ನು ಆಡಿಯೋ ವೆರಿಫಿಕೇಶನ್ ಮಾಡಿದಾಗ, ನಾವು ಆಡಿಯೋ ಅಥೆಂಟಿಕೇಶನ್ ಮಾಡಿದಾಗ ಈ ಕ್ಲಿಪ್ ಏನಿದೆ ಇದು ಸ್ಟಾರ್ಟಿಂಗಲ್ಲಿ ಯಾವ ಡಿವೈಸಲ್ಲಿ ರೆಕಾರ್ಡ್ ಆಗಿದೆ ಅಥವಾ ಎಡಿಟಿಂಗ್ ನೀವು ಯಾವ್ದ್ರಲ್ಲಿ ಮಾಡಿದ್ದೀರಾ ಅದು ಗೊತ್ತಾಗುತ್ತೆ. ಓಕೆನಾ? ಅದು ಒಂದು ವಿಚಾರ. ಆಡಿಯೋ ಅಥೆಂಟಿಕೇಶನ್, ವಿಡಿಯೋ ಅಥೆಂಟಿಕೇಶನ್ ಒಂದು ವಿಚಾರ. ಫರ್ಗೆಟ್ ಅಬೌಟ್ ದ್ಯಾಟ್. ನೋಡಿ, ಹೌದು ಅವ್ರು ಮಾತಾಡಿದ್ರು, ನಾನು ಎಡಿಟ್ ಮಾಡಿಬಿಟ್ಟೆ ತಂದ್ಕೊಂಡಿದ್ದೀನಿ ಕರೆಕ್ಟು, ಬಟ್ ಐ ವಾಂಟ್ ಟು ಪ್ರೂವ್ ಹಿ ಆಲ್ಸೋ ಸ್ಪೋಕ್ ದಿಸ್ ಥಿಂಗ್ಸ್. ಓಕೆ, ನಾನು 10 ನಿಮಿಷ 8 ನಿಮಿಷ ತೊಗೊಂಬಂದಿದ್ದೀನಿ ನಾನು, ಓಕೆ, ಅದರಲ್ಲಿ ನಾನು ಮಾತಾಡೋಕೆ ಕಿತ್ತಾಕ್ಬಿಟ್ಟಿದ್ದೀನಿ ನಾನು, ಬಟ್ ಐ ವಾಂಟ್ ಟು ಪ್ರೂವ್ ಅವರು ಈ ವಿಚಾರನ ಮಾತಾಡಿದ್ದಾರೆ, ಅಷ್ಟೇ ನಾನು ಪ್ರೂವ್ ಮಾಡೋಕ್ಕಾಗಿರೋದು. ಸೊ ಹಾಗಿರ್ಬೇಕಾದ್ರೆ ದ ಕ್ವಶನ್ ಹಿಯರ್ ಇಸ್ ಅಬೌಟ್ ಮೈ ವಾಯ್ಸ್. ಓಕೆ, ಇಟ್ಸ್ ನಾಟ್ ಅಬೌಟ್ ದ ಆಡಿಯೋ ಅಥೆಂಟಿಸಿಟಿ, ಇಟ್ಸ್ ಅಬೌಟ್ ಮೈ ಸ್ಪೀಕರ್ ಐಡೆಂಟಿಫಿಕೇಶನ್. ಓಕೆ, ಇಲ್ಲಿ ಇರುವಂಥ ಒಂದು ಚಾಲೆಂಜು, ಇಲ್ಲಿ ಇರುವಂಥ ಸ್ಕೋಪು ವ್ಯತ್ಯಾಸ ಆಗುತ್ತೆ ಇಲ್ಲಿ. ಓಕೆ, ಸೊ ನಾನು ಇಲ್ಲಿ ಆಡಿಯೋ ಟ್ರಿಮ್ ಆಗಿದೆ, ಬಟ್ ಸ್ಪೀಕರ್ ಅವರೇ ಮಾತಾಡಿರೋದು, ಅದನ್ನು ಪ್ರೂವ್ ಮಾಡಬೇಕಾದ್ರೆ ಅದಕ್ಕೆ ಸೂಕ್ತವಾಗಿರುವಂಥ ಆಡಿಯೋ ಸ್ಯಾಂಪಲ್ಸ್ ಕೊಡಬೇಕಿದೆ ನಮಗೆ. ಅದನ್ನು ಕಂಪ್ಯಾರಿಸನ್ ಮಾಡಿ ಈ ವಾಯ್ಸ್ ಅವ್ರದ್ದೇನೋ ಅಲ್ವಾ, ಅಥವಾ ಏನಾದರೂ ಅದನ್ನ ವಾಯ್ಸ್ ಓವರ್ ಮಾಡಿದಾರಾ. ಓಕೆ, ಇವಾಗ ಡಬ್ಬಿಂಗ್ ಎಲ್ಲ ಮಾಡ್ಬೇಕಾದ್ರೆ ಅದೊಂದು ವಿಡಿಯೋ ನೋಡ್ತಿರೋದು, ಅದಕ್ಕೊಂದು ಬೇರೆ ಒಂದು ಮ್ಯೂಸಿಕ್ ಮಾಡಿದಾರಾ ಅದಕ್ಕೆ, ಓಕೆ, ಆ ಥರ ಮಾಡಿದಾರಾ, ಅಥವಾ ಹೋಗ್ತಿರೋಂಥ ವಿಡಿಯೋಗೆ ಲಿಪ್ ಸಿಂಕ್ ಮಾಡೋದಕ್ಕೋಸ್ಕರ ಅಂತ ಕಾಂಟೆಂಟ್ ಆ್ಯಡ್ ಮಾಡಿದಾರಾ, ಅದೆಲ್ಲ ಕೂಡ ವೆರಿಫಿಕೇಶನ್ ಮಾಡ್ಬೋದು ನಾವು. ಓಕೆ, ಓಕೆ, ಇದನ್ನ ಒಂದು ಸೋರ್ಸ್ ವಿಡಿಯೋ ನಮ್ಗೆ ಸಿಕ್ತು ಅಂತ ಕೇಳಿದ್ರೆ, ಯಾವುದೋ ಒಂದು ವಿಡಿಯೋ ನಮ್ಗೆ ಸಿಕ್ತು ಅಂತ ಕೇಳಿದ್ರೆ ಅದು ಸೋರ್ಸ್ ವಿಡಿಯೋನ ಅಥವಾ ಈ ಥರ ಏನಾದರೂ ಮಾಡಿಫೈ ಮಾಡಿ ಅದನ್ನ ಜನರೇಟ್ ಮಾಡಿದಾರ ವಿಡಿಯೋ, ಅದನ್ನ ನಾವು ಖಂಡಿತವಾಗ್ಲೂ ಹೇಳ್ಬೋದಿದೆ. ಈವನ್ ದೋ ದ ಒರಿಜಿನಲ್ ಡಿವೈಸ್ ಈಸ್ ನಾಟ್ ಇನ್ ಅವರ್ ಹ್ಯಾಂಡ್. ಸರಿ ಸ್ವಾಮಿ, ಆಡಿಯೋಗೂ ಅತ್ಯಾಚಾರಕ್ಕೂ ಏನ್ರಿ ಸಂಬಂಧ? ನಾನು ಆ ಥರ ಚಾಟು ಮಾಡಿದ್ದೀನಿ ಅಂತ ಹೇಳ್ಬೋದು. ಕರೆಕ್ಟ್, ನಾನು ಚಾಟ್ ಮಾಡಿದ್ದೆ ಆ ಥರದಲ್ಲಿ. ಕರೆಕ್ಟ್. ನೋಡಿ, ಇವಾಗ ಅವ್ರು ಕೊಟ್ಟಿರೋ ಒಂದು ಕಂಪ್ಲೇಂಟ್ ಬೇಸಿಸ್ ಮೇಲೆ ಸ್ಟಾರ್ಟಿಂಗಲ್ಲೆಲ್ಲ ಚೆನ್ನಾಗಿತ್ತು, ಓಕೆ, ಅದನ್ನ ಇಟ್ಕೊಂಡು ಇನ್ ಫ್ಯೂಚರ್ ಡೇಸ್ ಥ್ರೆಟನ್ ಮಾಡಿ ನಮಗೆ ಇಷ್ಟ ಇಲ್ಲದ್ರು ಕೂಡ ಯಾವಾಗಲೂ ಇನ್ ಫ್ಯೂಚರ್ ಡೇಸಲ್ಲಿ ಆ ವಿಡಿಯೋನ ಇಟ್ಕೊಂಡು ಭಯ ಪಡಿಸಿ ನಮ್ಮ ಹತ್ರ ಬೇರೆ ಒಂದು ಆಕ್ಟಿವಿಟಿಗಳಿಗೆ ಇನ್ವಾಲ್ವ್ ಆಗೋದಕ್ಕೋಸ್ಕರ ಅವರು ಮಾಡ್ತಿದ್ರು ಅಂತ ಕೆಲವು ಸ್ಟೇಟ್ಮೆಂಟ್ಗಳು ನಾನು ನೋಡಿದ್ದೀನಿ. ಅದನ್ನ ಎಲ್ಲೂ ವಿಡಿಯೋ ಇಲ್ಲ. ಓಕೆ, ಓಕೆ, ಇವಾಗ ಏನು ಸ್ಟಾರ್ಟಿಂಗಲ್ಲಿ ವಿಡಿಯೋ ಕ್ಯಾಪ್ಚರ್ ಆಗಿದೆ ಅಂತ ಹೇಳ್ಕೊತಿದ್ದಾರೆ, ಅದರಲ್ಲಿ ಏನು ಕ್ಯಾಪ್ಚರ್ ಆಗಿದೆ ಅಷ್ಟು ವಿಚಾರ ಬಿಟ್ಟರೆ ಹೊಸದಾಗಿ ಅಫೆನ್ಸ್ ಅಂತ ಏನು ಹೇಳ್ತಿದಾರೋ ಅವರು, ಅದಕ್ಕೆ ಸಂಬಂಧಿತವಾಗಿ ಏನಾದರೂ ಎವಿಡೆನ್ಸ್ಗಳಿತ್ತು ಅಂತ ಕೇಳಿದ್ರೆ ದಟ್ ಬಿಕಮ್ ಸಬ್ಜೆಕ್ಟ್ ಮ್ಯಾಟರ್ ಆಫ್ ಇನ್ವೆಸ್ಟಿಗೇಷನ್ ಆ್ಯಂಡ್ ಆಟ್ಸ್ ಎವಿಡೆನ್ಸ್ ಅದು ಮ್ಯಾಟರ್ ಆಗ್ತಾ ಹೋಗುತ್ತದು. ಓಕೆ, ಬಟ್ ಇಲ್ಲಿ ನಾವು ನೋಡ್ತಿರೋ ಒಂದು ಮೇಲ್ನೋಟದ ಪ್ರಕಾರ ಆ ವಿಡಿಯೋಗಳೇನಿದೆ ಅದರಲ್ಲಿ ಫಸ್ಟ್ ಕ್ವಶನ್ ಬರೋದು, ಈಸ್ ಇಟ್ ಅ ರೇಪ್? ಅಂದರೆ ಆ ಹೆಣ್ಮಕ್ಳುಗಳು ಒಪ್ಪಿಗೆ ಇಲ್ಲದೆ ಹೋದ್ರು ಕೂಡ ಬಲವಂತ ಮಾಡ್ತೀಯಾರಾ? ದಟ್ ಈಸ್ ಅ ಕ್ವಶನ್, ದಟ್ ಹ್ಯಾಸ್ ಟು ಬಿ ಆನ್ಸರ್ಡ್. ಅಥವಾ ಅಲ್ಲಿ ಇರುವಂಥ ವಾಯ್ಸ್ ಸ್ಯಾಂಪಲ್ಸ್ ಏನಿದೆ ಅದು ಅವ್ರದ್ದೇನಾ, ಅದು ನೋಡಬೇಕಿದೆ. ಅಥವಾ ಇಸ್ ದೇರ್ ಎನಿ ಕ್ಲಿಪ್ಪಿಂಗ್, ಒಂದು 4-5 ನಡೆದಿರುವಂಥ ಘಟನೆಗಳನ್ನ ಕೂತ್ಕೊಂಡು ಎಡಿಟಿಂಗ್ ಮಾಡಿ ಎಲ್ಲ ಒಂದೇ ವಿಡಿಯೋ ಅಂತ ಮಾಡ್ಕೊಂಡಿದಾರಾ? ದಟ್ ಬಿಕಮ್ಸ್ ಎ ಕ್ವಶನ್. ಓಕೆ, ಸೊ ಇದೆಲ್ಲ ಕ್ವಶನ್ಗಳನ್ನ ಈ ಒಂದು ಕೇಸಲ್ಲಿ ಪ್ರೂವ್ ಮಾಡಿದಾಯ್ತು ಅಂತ ಕೇಳಿದ್ರೆ ದೆನ್ ದೇರ್ ಇಸ್ ಅ ಕೇಸ್ ಫಾರ್ ಎಫೆಕ್ಟಿವ್ ಕನ್ವಿಕ್ಷನ್. ಓಕೆ, ಇಲ್ಲ ಅಂತ ಕೇಳಿದ್ರೆ ಇಟ್ಸ್ ಆಲ್ವೇಸ್ ಎ ಚಾಲೆಂಜ್.